ಹಾಯ್ ಹಲೋ ನಮಸ್ಕಾರ, ನಾನು ಆರ್ಜೆ ನಿಕಿತಾ, ರೇಡಿಯೋ ಸಿಟಿ 91.1 ಇಂದ. ಆ್ಯಂಡ್ ಇವತ್ತು ನನ್ನ ಜೊತೆನಲ್ಲಿ ಯಾರಿದ್ದಾರೆ ಅಂತ ಕೇಳಿದ್ರೆ, ಬಿಗ್ ಬಾಸ್ ಸೀಸನ್ 8 ನ ಕಂಟೆಸ್ಟೆಂಟ್ ಮಿಸ್ಸಸ್ ನಿರ್ಮಲಾ ಚನ್ನಪ್ಪ, ನಿರ್ಮಲಾ ಸತ್ಯ ಅಂತ ಪ್ರೀತಿಯಿಂದ ಸಾಕಷ್ಟು ಜನ ಕರೀತಾರೆ. ಆ್ಯಕ್ಚುಲಿ ಈ ಇಬ್ಬರು ಕಪಲ್ ಮಾಡೆಲ್ ಪರ್ಸನ್ಸ್ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ನಾವು ಆಮೇಲೆ ಮಾತಾಡೋಣ. ಬಟ್ ನಿರ್ಮಲಾ ಅವರೇ, ಹಾರ್ಟಿಯೆಸ್ಟ್ ವೆಲ್ಕಮ್ ಟು ಯು ನಿಮಗೆ. ಥ್ಯಾಂಕ್ ಯು ಅಮ್ಮ, ನಮಸ್ಕಾರ. ನಮಸ್ಕಾರ. ಸೊ ಸೀಸನ್ 8 ಬಿಗ್ ಬಾಸ್, ಈ ಸಲ ನೀವು ಹೋದಾಗ್ಲಿಂದ ಒಂದು ರೀತಿ ಹೊಸ ಎಕ್ಸ್ಪೀರಿಯನ್ಸ್. ಸೊ ಮನೆಗೂ ಒಳಗೆ ಹೋಗಿದ್ದು, ಹೊರಗೆ ಬಂದಿರೋದು, ಪ್ರತಿಯೊಂದರಲ್ಲೂ ದೇರ್ ವಾಸ್ ಕೈಂಡ್ ಆಫ್ ಅ ಡಿಫ್ರೆನ್ಸ್. ಸೊ ನೀವು ಆ್ಯಸ್ ಅ ಡೈರೆಕ್ಟರ್ ಆಗಿ, ಪ್ರೊಡ್ಯೂಸರ್ ಆಗಿ, ಟೆಕ್ನಿಷಿಯನ್ ಆಗಿ, ಪ್ರತಿಯೊಂದು ಫೀಲ್ಡ್ನಲ್ಲೂ ಎಲ್ಲಿ ಆರ್ಟ್ ಆ್ಯಂಡ್ ಕ್ರಿಯೇಟಿವಿಟಿ ಇದೆಯೋ ಅಲ್ಲಿ ನಿಮ್ಮನ್ನು ಜಾಸ್ತಿ ತೊಡಗಿಸ್ಕೊಂಡಿರೋರು. ಬೇರೆ ಬೇರೆ ರೀತಿಯ ಜನರನ್ನ ನೀವು ನೋಡಿದ್ದೀರಿ, ಎಂಥೆಂಥ ಜನರನ್ನು ಕೂಡ ನೀವು ಸಂಭಾಳಿಸಿದ್ದೀರಿ. ಹೀಗಿರಬೇಕಾದ್ರೆ ಬಿಗ್ ಬಾಸ್ ಮನೆ ನಿಮ್ಗೆ ಹೇಗಿತ್ತು? ತುಂಬ ಚೆನ್ನಾಗಿತ್ತು. ಮೊದಲನೇ ವಿಷಯ ಹೇಳಬೇಕಾದ್ರೆ, ಲಕ್ಷಾಂತರ ಜನರಲ್ಲಿ ನನಗೊಂದು ಅವಕಾಶ ಕೊಟ್ಟರಲ್ಲ, ಅವಕಾಶ ಕೊಟ್ಟವ್ರಿಗೆ ಚಿರಋಣಿ. ಕಲರ್ಸ್ ಕನ್ನಡದವ್ರಿಗೆ, ಪರಮೇಶ್ವರ್ ಗುಣಕಲ್ ಸರ್ಗೆ ನನ್ನನ್ನು ಈ ವರ್ಷ ಗುರುತಿಸಿ ಕರೆದಿದ್ದಕ್ಕೆ ನಾನು ಋಣಿಯಾಗಿರ್ತೀನಿ. ಆಮೇಲೆ ಅದು ಬಿಗ್ ಬಾಸ್ ಮನೆ ಅನ್ನೋದು ಕನ್ನಡಿಗರ ಮನಸ್ಸಮ್ಮ. ನಾವು 100 ದಿನ ಅವ್ರ ಮನಸ್ಸಲ್ಲಿರ್ತೀವಿ, ಮನೇಲಿರ್ತೀವಿ ಅನ್ನೋದು ಎಲ್ಲರಿಗೂ ಒಂದು ಒಳ್ಳೆ ವೇದಿಕೆ. ಆ ವೇದಿಕೆಗೆ ಬಂದ 17 ಜನ ಕೂಡ ಅದ್ಭುತವಾದಂತಹ ಒಳ್ಳೆ ಕ್ಯಾಂಡಿಡೇಟ್ಸು. ಆಮೇಲೆ ಏನಾಗುತ್ತೆ, ಅಷ್ಟು ಜನ ಜೊತೆ ಕೆಲಸ ಮಾಡೋದಕ್ಕೆ ಮತ್ತು ಅಷ್ಟು ಜನಕ್ಕೆ ಅವಕಾಶ ಕೊಡೋದಕ್ಕೆ ನಾನು ಮೊದಲು ಕೂಡ ಅವ್ರನ್ನ ಸಂಪರ್ಕ ಮಾಡಿದ್ದೆ, ಅವ್ರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ದೀನಿ ಹೊರಗಡೆಯಿಂದ. ಅಲ್ಲಿ ಹೋದಾಗ ಆಶ್ಚರ್ಯ, ಎಲ್ಲರಿಗೂ ನಾನು ಗೊತ್ತಿತ್ತು, ನನಗೆಲ್ಲರೂ ಗೊತ್ತಿದ್ರು. ಅದು ನನಗೆ ತುಂಬ ಖುಷಿ ಕೊಟ್ಟಂಥ ವಿಷಯ. ಸೊ ಏನೇ ಇದ್ರು ಕೂಡ ಅದನ್ನು ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿ ಅದನ್ನು ಎಕ್ಸ್ಪ್ರೆಸ್ ಮಾಡೋದು ನಿಮ್ಗೆ ಗುಣ ಅಂತ ಅನಿಸ್ತಾ ಇತ್ತು ಎಷ್ಟೋ ಸಲ. ಬಟ್ ಸ್ಟಿಲ್ ಮನೆಯಲ್ಲಿ ಇರೋರಿಗೆ, ನಿರ್ಮಲಕ್ಕ ನಂಗೆ ತುಂಬ ವರ್ಷದಿಂದ ಪರಿಚಯ, ಸಾಕಷ್ಟು ವರ್ಷದಿಂದ ಪರಿಚಯ, ಆದರೆ ಇಲ್ಲಿ ಅವ್ರು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾರೆ, ಮುಖವಾಡ ಹಾಕ್ಕೊಂಡಿದ್ದಾರಾ ಅಂತ ಹೇಳಿಬಿಟ್ಟು ಕೇಳ್ತಿದ್ರು. ಸೊ ಇದಕ್ಕೆ ನೀವೇನು ಹೇಳ್ತೀರಿ? ಅಮ್ಮ, ಸಾಕಷ್ಟು ವರ್ಷಗಳಿಂದ ಗೊತ್ತಿರೋದು ಇರ್ಬೋದು, ನಿಜ ಅಲ್ಲ. ಆದರೆ 15 ವರ್ಷದಿಂದ ನಾನು ಎಲ್ಲರಿಗೂ ಗೊತ್ತಿರ್ಬೋದು, 10 ವರ್ಷದಿಂದ ಗೊತ್ತಿರ್ಬೋದು. ಆದರೆ ಅವಾಗ ನಾನು ನಟಿಯಾಗಿದ್ದೆ, ಈಗ ನಾನೊಬ್ಬಳು ನಿರ್ಮಾಪಕಿ, ನಿರ್ದೇಶಕಿ. ನನ್ನ ಜೀವನದಲ್ಲಿ ಇಂತಹ 1000 ಘಟನೆಗಳು ಬಂದು ಹೋಗಿಬಿಟ್ಟಿದೆ. ಈ ಥರ ಎಷ್ಟೋ ಜನಗಳು ಆಲ್ರೆಡಿ ಬಂದು ಹೋಗಿದ್ದಾರೆ. ಅದು ಮೊದಲನೇ ಸಲ ಒಂದು ಜೋಕಿಗೆ ನಗ್ತೀರಮ್ಮ, 100ನೇ ಸಲ ಅದೇ ಜೋಕ್ ಹೇಳಿದಾಗ ನಿಮಗೂ ನಗು ಬರಲ್ಲ. ಹಾಗೆ ಮನುಷ್ಯನ ಮನಸ್ಥಿತಿಯೂ ಹಾಗೆ. ಆಮೇಲೆ ನಾನು ಅಂದಾಗ ನಿಮಗೆ ಸ್ವಲ್ಪ ಕೋಪ ಬರುತ್ತೆ. ನಮ್ಮವ್ರಿಗೆ, ನಮ್ಮ ಜನಕ್ಕೆ ಅಂತ ಕೆಲಸ ಮಾಡುವಾಗ ನೀವು ಕೆಲವೊಂದನ್ನ ಹಿಡಿದಿಟ್ಟು ಕೆಲಸ ಮಾಡಬೇಕು. ಇದು ನನ್ನೊಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದಾಗ ನನಗೆ ಗೊತ್ತಾಗೋಯ್ತಮ್ಮ. ಅದಾದಮೇಲೆ ಎಲ್ಲರ ಬ್ಲೆಸ್ಸಿಂಗಲ್ಲಿ ನಾನು ಇವತ್ತು ಈ ಜಾಗದಲ್ಲಿ ನಿಂತಿರೋದು. ನಾನು ಆ ಥರದಲ್ಲಿ ಇದ್ದವಳೇ ಒಬ್ಬಳು ಹೆಣ್ಮಗಳು, ನನ್ನನ್ನು ಇವತ್ತು ಭಗವಂತ ಬೆಳೆಸಿದೆ 4 ಜನಕ್ಕೆ ಒಳ್ಳೇದು ಮಾಡೋದಕ್ಕೆ. ಹಾಗಿದ್ದಾಗ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೊರಗಡೆ ಬಯಸಿದ ಮೇಲೆ ಒಳಗಡೆ ಹೋದಾಗಲೂ ಬಯಸಿದ್ದು ತಪ್ಪಲ್ಲ, ನಾನು ಇದ್ದಿದ್ದೇ ಹಾಗೆ, ಇರೋದು ಹಾಗೆ. ಬಹುಶಃ ಅವರು ಇತ್ತೀಚೆಗೆ ನನ್ನನ್ನು ನೋಡಿದರೆ, ನನ್ನ ಜೊತೆ ಒಡನಾಟ ಇಟ್ಕೊಂಡಿದ್ರೆ, ಅಥವಾ ನನ್ನ ಫೋನ್ ನಂಬರ್ ಅವ್ರ ಹತ್ರ ಇದೆಯೋ ಅಂತಲೂ ಗೊತ್ತಿಲ್ಲ. 15 ವರ್ಷದ ಯಾವುದೋ ಫಂಕ್ಷನ್ ನನ್ನ ನೋಡಿ ಹಾಯ್ ನಿರ್ಮಲಕ್ಕ ಅಂದಿರ್ಬೋದು, ಒಟ್ಟಿಗೆ ಕೆಲಸ ಮಾಡುವಾಗ ಅಮ್ಮ ನಿಮ್ಗೆ ಒಳ್ಳೇದಾಗಲಿ ಬಯಸಿರ್ಬೋದು. ಈಗಲೂ ಕೂಡ ನಾನು ಅದನ್ನೇ ಬಯಸ್ತಾ ಇದ್ದೀನಿ, ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ಬಯಸಿದ್ದೆ, ಈಗಲೂ ಬಯಸ್ತಾ ಇದ್ದೀನಿ. ಬಹುಶಃ ಅರ್ಥ ಮಾಡ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತೇನೋ. ಮೊದಲನೇ ವಾರ ಎಲ್ಲರೂ ಅರ್ಥ ಮಾಡ್ಕೊಳ್ಳಿಲ್ಲ, 2ನೇ ವಾರಕ್ಕೆ ಅರ್ಥ ಆಗಿತ್ತು. ಯಾರೊಬ್ಬರು ನನ್ನನ್ನು ಅಕ್ಕ ನೀವು ಇಲ್ಲಿಂದ ಹೋಗಿ ಅಂತ ಹೆಸರು ತಗೊಳ್ಳಿಲ್ಲ. ಸೊ ಅರ್ಥ ಆಗಿರುತ್ತೆ, ಇಟ್ ವಿಲ್ ಟೇಕ್ ಟೈಮ್ ಎಲ್ಲರಿಗೂ ಅಲ್ವಾ. ಸೊ ಇವಾಗ ಒಂದು ನಾಣ್ಯ ಅಂತ ಹೇಳಿದಾಗ 2 ಮುಖಗಳಿರುತ್ತೆ. ಸೊ ಒಂದು ನಾಣ್ಯನ ಹೀಗೆ ಹಿಡ್ಕೊಂಡಾಗ ಈ ಕಡೆಯಿಂದ ಒಂದಿಷ್ಟು ಮುಖ, ಒಂದು ಮುಖ ಮುಖವಾಡನೋ ಏನಾದರೂ ಹೇಳ್ಬೋದು ಬಿಗ್ ಬಾಸ್ ಅಂತ ಹಿಡ್ಕೊಂಡಾಗ ಎದುರುಗಡೆ ಇರೋದು ಒಂದು. ಸೊ ಈ ನಾಣ್ಯ ನಿಮ್ಮ ಕೈಯಲ್ಲಿ ಕೊಟ್ಟಾಗ ಅಥವಾ ಒಂದು ನಾಣ್ಯನ ಹಿಂಗೆ ಹಿಡ್ಕೊಂಡು ನೋಡಿದಾಗ ಮನೆಯಲ್ಲಿ 2 ಅಭಿಪ್ರಾಯಗಳಿತ್ತು, ಪಾಸಿಟಿವ್ ಆ್ಯಂಡ್ ನೆಗೆಟಿವ್. ಸೊ ಒಬ್ಬರು ವ್ಯಕ್ತಿ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ತಿದ್ರು, ಅಷ್ಟೇ ಪಾಸಿಟಿವ್ ಆಗಿ ಮಾತಾಡಿರೋದು ಕೂಡ ಇದೆ. ಆ ನಾಣ್ಯನ ಇವಾಗ ನಿಮ್ಮ ಕೈಯಲ್ಲಿ ಕೊಟ್ಟರೆ, ಬಿಗ್ ಬಾಸ್ ಮನೆಯಲ್ಲಿ ನೀವು ಹೇಗಿದ್ರಿ, ಅದನ್ನು ಹೇಗೆ ಅವ್ರು ಪರ್ಸೀವ್ ಮಾಡ್ಕೊಂಡಿದ್ದಾರೆ ಅಂತ ಹೇಳೋದಿದ್ರೆ ನಿಮ್ಗೆ ಏನನ್ಸುತ್ತೆ? ಅಮ್ಮ, ನಾನು ಬಿಗ್ ಬಾಸ್ ಮನೆಗೆ ಹೋದಾಗ ಮೊದಲನೇ ಹೆಜ್ಜೆ ಇಡುವಾಗ ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋದೆ, ನೀವು ಗಮನಿಸಿರ್ಬೋದು. ಬರುವಾಗಲೂ ನಮಸ್ಕಾರ ಮಾಡ್ಕೊಂಡು ಬಂದೆ. ಬಿಗ್ ಬಾಸ್ ಮನೆ ಹೇಗಂದ್ರೆ ಅಮ್ಮ, ಅದು ಜೀವನಕ್ಕೂ ಬಿಗ್ ಬಾಸ್ ಮನೆಗೂ ಏನೂ ವ್ಯತ್ಯಾಸ ಇಲ್ಲ. ಪ್ರತಿ ಅಲ್ಲಿರೋ 17 ಜನ ಸೇಮ್ ಇರ್ತಾರೆ, ಮನೆ ಸೇಮ್ ಇರುತ್ತೆ, ಸನ್ನಿವೇಶಗಳು ಮಾತ್ರ ಬದಲಾಗ್ತಾ ಹೋಗುತ್ತೆ. ಪ್ರತಿ ಸನ್ನಿವೇಶದಲ್ಲೂ ನೀವು ನಿಮ್ಮ ತನನ್ನ ಹೇಗೆ ಉಳಿಸ್ಕೋತೀರಾ ಅನ್ನೋದಷ್ಟೇ, ಜೀವನದಲ್ಲೂ ಅಷ್ಟೇ, ಹೊರಗಡೆನೂ ಅಷ್ಟೇ. ನೀನು ಯಾರನ್ನಾರು ಕೊಂದು ಗೆಲ್ತೀಯಾ, ಕೊಟ್ಟು ಗೆಲ್ತೀಯಾ ಅನ್ನೋದು ನಾನು ಕಲ್ತಿದ್ದು. ನನಗಲ್ಲಿದ್ದವರೆಲ್ಲ ನನ್ನವರೆ, ಅವ್ರನ್ನ ಚುಚ್ಚಿ ಚುಚ್ಚಿ ಸಾಯಿಸಿ ಗೆಲ್ಲಬೇಕು ಅನ್ನೋ ಮನಸ್ಥಿತಿ ಬರಲಿಲ್ಲ. ಆಯಿತಾ, ಅದಾದಮೇಲೆ ಪ್ರತಿ ನಿತ್ಯ ಅವ್ರು ಮಾಡೋ ಎಲ್ಲ ತಪ್ಪುಗಳನ್ನ ರಾತ್ರಿ ಕ್ಷಮಿಸಿ ಮಲಗ್ತಿದ್ದೆ. ಮತ್ತೆ ಬೆಳಿಗ್ಗೆ ಹೊಸ ಅವಕಾಶ, ಯಾಕೆಂದರೆ ಬಿಗ್ ಬಾಸಲ್ಲೇ ನಮಗೆಲ್ಲರಿಗೂ ಹೊಸ ಅವಕಾಶ ಕೊಡ್ತಾರೆ. ಇಮಿಡಿಯೇಟ್ ಒಂದು ಗೇಮ್ ಆಗಿದ ತಕ್ಷಣ ಹಳೆದನ್ನು ಕ್ಷಮಿಸಿ ಎಲ್ಲರೂ ಒಂದಾಗಿ ಮತ್ತೆ ಒಟ್ಟೆಗೆ ಕೂಡಿ ಅಂತ ಹೇಳುವಾಗ ನಾನು ಯಾರಮ್ಮ ಅದರಲ್ಲಿ,
ಕರೆಕ್ಟ್ ಅಲ್ವಾ. ಸೊ ನಾನು ಆಕ್ಚುಲಿ ರೆಗ್ಯುಲರ್ಲಿ ಫಾಲೋ ಮಾಡ್ತಾ ಇದ್ದೆ ಬಿಗ್ ಬಾಸ್. ಇದರಲ್ಲಿ ಒಂದು ಟಾಸ್ಕ್ ಬರುತ್ತೆ, ಟಾಸ್ಕ್ ಲೈಕ್ ಅಂಡ್ ಡಿಸ್ಲೈಕ್ ಅಂತ. ಸೊ ಸಾಕಷ್ಟು ಜನ ಲೈಕ್ಗಳನ್ನು ಕೊಡ್ತಾರೆ, ಇನ್ನೆಷ್ಟು ಡಿಸ್ಲೈಕ್ಗಳನ್ನು ಕೊಡ್ತಾರೆ. ಬಟ್ ಒಬ್ಬ ವ್ಯಕ್ತಿಯಾಗಿ ಅದೊಂದು ಸುಮ್ಮನೆ ಬ್ಯಾಡ್ಜ್ ಇರ್ಬೋದು, ಅಥವಾ ಯಾರಿಗೋ ಒಬ್ರಿಗೆ ಕೊಡಬೇಕು ಅನ್ನೋದಕ್ಕೆ ನಿಮ್ಗೆ ಕೊಟ್ಟಿರಬಹುದು. ಬಟ್ ಆ ಸಮಯದಲ್ಲಿ ನಿಮ್ಮ ಮನಸ್ಸು ಏನು ಅನಿಸ್ತಾ ಇತ್ತು, ನಿಮ್ಗೇನು ಅನಿಸ್ತಾ ಇತ್ತು ಆ ಕ್ಷಣದಲ್ಲಿ? ಅಮ್ಮ, ನಾನು ವೇದಿಕೆಯಲ್ಲೂ ಹೇಳಿದ್ದೆ, ನಾನು ಎಕ್ಸಾಮ್ಗೋಸ್ಕರ ಓದೋಳಲ್ಲ, ಎಕ್ಸಾಮ್ ಬರೆದ್ಮೇಲೆ ರಿಸಲ್ಟ್ ನೋಡೋಳಲ್ಲ. ನನ್ನ ಕಾರ್ಯ ಮಾಡುವಾಗಲೇ ರಿಸಲ್ಟ್ ಏನು ಬರುತ್ತೆ ಗೊತ್ತಾಗುತ್ತೆ. ಸಿ, ಹತ್ತು ಕೆಲಸ ಹತ್ತು ಜನ ಒಂದು ದಾರಿಲಿ ಹೋಗುವಾಗ, ಒಳ್ಳೇದು ಕೆಟ್ಟದ್ದು ಯೋಚನೆ ಮಾಡದೆ ಹೋಗುವಾಗ, ನಾವು ಒಳ್ಳೇದಕ್ಕೆ ಹೋಗ್ತೀನಿ ಅನ್ನುವಾಗ ನಂಗೆ ಡಿಸ್ಲೈಕ್ ಬರೋದು ಸಹಜ. ಅದು ಆ ಕ್ಷಣಕ್ಕೆ ಯೋಚನೆ ಮಾಡಿಲ್ಲ ಅವರು, ಒಂದು ವಾರದಲ್ಲಿ ನಡೆದ ಘಟನೆಗಳನ್ನ ಯೋಚನೆ ಮಾಡಿ ಡಿಸ್ಲೈಕ್ ಹಾಕಿದ್ದಾರೆ. ಮತ್ತೆ ಅಲ್ಲಿರೋರು ಯಾರೂ ನಿರ್ಮಲಕ್ಕ ಕೆಟ್ಟದ್ದು ಮಾತಾಡಿದ್ಲು, ನಿರ್ಮಲಕ್ಕ ಗಾಸಿಪ್ ಮಾಡಿದ್ಲು, ಅಲ್ಲಿಂದ ಇಲ್ಲಿಗೆ ತಂದಿಕ್ಕಿದ್ಲು, ಹಂಗೆ ಯಾರು ಡಿಸ್ಲೈಕ್ ಹಾಕಿಲ್ಲ. ಅಕ್ಕ ಯಾಕೆ ನಾವು ಎಷ್ಟೇ ತೊಂದರೆ ಕೊಟ್ಟರು ನಮಗೆ ತೊಂದರೆ ಕೊಡ್ತಿಲ್ಲ, ಅರ್ಥ ಆಗ್ತಿಲ್ಲ ಇವಳು ಅಂತ ಡಿಸ್ಲೈಕ್ ಹಾಕಿದ್ದು. ಇಡೀ ಎಪಿಸೋಡ್ ನೋಡಿದ್ರೆ ಅದೇ ಇರೋದು ಎಲ್ಲರ ತಲೆಯಲ್ಲೂ, ನಾವು ಫೈಟ್ ಮಾಡ್ತಿದ್ದೀವಿ ಯಾಕೆ ಇವಳು ನಮ್ಮ ಮೇಲೆ ಫೈಟ್ ಮಾಡ್ತಿಲ್ಲ ಅಂತ. ನಮಗೆ ಅಲ್ಲಿ ಫೈಟ್ ಮಾಡಲಿಕ್ಕೆ ಇರೋದು ಒಂದೇ ಜಾಗ, ನಾನು ನನ್ನ ಪ್ರಜಾಪ್ರಭುತ್ವವನ್ನು ಚುನಾವಣೆಯನ್ನು ನಂಬುತ್ತೀನಿ, ಒಂದೇ ಜಾಗ ಇರೋದು ಓಟ್ ಹಾಕೋದು. ಆ ಎಲ್ಲ ಜಾಗದಲ್ಲೂ ನಾನು ನ್ಯಾಯವಾಗಿ ಓಟ್ ಹಾಕಿದ್ದೀನಮ್ಮ. ಸೊ ನನ್ನ ರೂಲ್ಸ್ ಅದೇ ಇರೋದು. ನಿನ್ನ ರೂಲ್ಸ್ ದಿನ ಕಿತ್ತಾಡ್ಕೋ, ನನ್ನ ರೂಲ್ಸು ವರ್ಷಕ್ಕೊಂದ್ಸಲ ಬರ್ಬೋದು, ವಾರಕ್ಕೊಂದಿನ ಬರ್ಬೋದು. ನನ್ನ ವೇದಿಕೆ ಬಂದಾಗ ನಾನು ಅದನ್ನು ಹತ್ತು ಜನ ಹೇಳ್ತಾರೆ ಅಂತ ನಾನು ಯಾವತ್ತೂ ಹೇಳಿಲ್ಲ, ನನಗೇನು ಅನ್ಸುತ್ತೋ ಅದನ್ನೇ ಹೇಳಿದ್ದೀನಿ. ಬಟ್ ಒಂದಂತೂ ಒಂದು ವಿಷಯಕ್ಕೆ ಥ್ಯಾಂಕ್ಸ್ ಹೇಳಬೇಕು, ಕಾಲು ಎಳೆಯವ್ರು ಹತ್ತು ಜನ ಇದ್ದರೂ ಪರವಾಗಿಲ್ಲ, ನಮಗೆ ನನ್ನ ಗಂಡನಿಗೆ ಬ್ಲೆಸ್ಸಿಂಗ್ ಮಾಡೋಕ್ಕೆ 100 ಜನ ಇದ್ದಾರೆ. ಆ ತಾಯಿಯಂದಿರ, ನನ್ನ ಅಣ್ಣ ತಮ್ಮದಿರ ಬ್ಲೆಸ್ಸಿಂಗ್ ಇದೆಯಲ್ಲ, ಅದು ನನ್ನನ್ನು ಕಾಪಾಡುತ್ತೆ ಅಂತ. ಕರ್ನಾಟಕ ಮಣ್ಣಲ್ಲಿ ನನ್ನನ್ನು ಹುಟ್ಟಿಸಿದ್ದಾನಲ್ಲ, ಇಲ್ಲಿ ನಾನೊಬ್ಳು ಕನ್ನಡತಿಯಾಗಿ ಬೆಳೀತಿದ್ದೀನಲ್ಲ, ಅದಕ್ಕೆ ಅವ್ನು ಥ್ಯಾಂಕ್ಸ್ ಹೇಳಬೇಕು. ಯಾಕಂದರೆ ಇದು ನನ್ನ ಜಾಗ, ನನ್ನ ಮನೆ, ಇಲ್ಲಿ ಭಯನೇ ಇಲ್ಲ ನನಗೆ, ನಾನು ಆರಾಮಾಗಿರ್ತೀನಿ ಅಷ್ಟೆ. ಅದಕ್ಕೊಂದು ಥ್ಯಾಂಕ್ಸ್ ಹೇಳಬೇಕು, ಅದ್ರಲ್ಲಿ ಲೇಟಾಗಿ ಹೇಳ್ತೀನಿ, ಅದು ಇನ್ನೂ ಟೈಮ್ ಇದೆ. ಸೊ ಬಿಗ್ ಬಾಸ್ ಸೀಸನ್ 8 ಕಂಟೆಸ್ಟೆಂಟ್, ಸೊ ಎಲಿಮಿನೇಟ್ ಆಗಿ ಬಂದಿರುವಂತಹ ಎರಡನೇ ವ್ಯಕ್ತಿ. ಸೊ ಫಸ್ಟ್ ಎಲ್ಲರಿಗೂ ಡೌಟ್ ಇತ್ತು ಅಂದರೆ ಏನಾಗ್ತಿದೆ ಇದು ಅಂತ, ಬಿಟ್ಟು ಗೊತ್ತಾಗ್ತಿಲ್ಲ ಅಂತ. ಯಾಕಂದರೆ ಎಲ್ಲರಿಗೂ ಕೂಡ ಹೊಸ ಎಕ್ಸ್ಪೀರಿಯೆನ್ಸ್ ಇದು. ಹೌದು. ಸೊ ಸೀಕ್ರೆಟ್ ರೂಮಿಗೆ ಹೋದ್ರು ಅಂತೆಲ್ಲ ಹೇಳಿದ್ರು, ಸೊ ಇದ್ರ ಬಗ್ಗೆ ನೀವು ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ? ಗೊತ್ತಿಲ್ಲಮ್ಮ, ಈಗಲೂ ನಾನು ಸೀಕ್ರೆಟ್ ರೂಮಲ್ಲಿ ಇದ್ದೀನ ಅಂತಲೂ ಗೊತ್ತಿಲ್ಲ. ಅಂದರೆ ಗೊತ್ತಿಲ್ಲ ಅಂದರೆ ಯಾವುದು ಗೊತ್ತಿಲ್ಲ, ಇನ್ನು ತಂಡ ಏನು ಹೇಳುತ್ತೆ, ಅವ್ರು ಏನು ಹೇಳ್ತಾರೆ, ಅದೆಲ್ಲದಕ್ಕೂ ನಂದು ಒಂದು ಒಬೆ ಇರುತ್ತೆ. ಮತ್ತು ಇವಾಗ ಹ್ಞೂ ಅಂದ್ಬಿಟ್ಟು ಹೋಗೋವಾಗ ಹ್ಞೂ ಅನ್ನೋಕ್ಕಾಗಲ್ಲ, ಈಗ ಹ್ಞೂ ಅಂದ್ಬಿಟ್ಟು ಹೋಗೋವಾಗ ಹ್ಞೂ ಅನ್ನೋಕ್ಕಾಗಲ್ಲ. ನೀವು ನನ್ನನ್ನು ಒಳಗಡೆ ಹೊರಗಡೆ ಒಂದೇ ಥರನೇ ನೋಡ್ತೀರ, ಆ ಕ್ಷಣಕ್ಕೆ ಅವತ್ತಿಗೆ ನನ್ನ ಮನಸ್ಥಿತಿ ಹೇಗಿರುತ್ತೆ, ಭಗವಂತ ನನಗೇನು ಅನ್ನಿಸ್ತಾನೋ ಹಾಗೆ ಮಾಡ್ತೀನಿ. ನೀವು ದೇವ್ರನ್ನ ತುಂಬ ನಂಬ್ತೀರಾ, ಅಲ್ಲಿ ಒಬ್ಬೊಬ್ಬರೇ ಕುತ್ಕೊಂಡು ನೀವು ಮಾತಾಡ್ತಾ ಇದ್ರಿ ಅಂತ ಅನಿಸುತ್ತೆ ಅಂತ ಕೆಲವರಿಗೆ ಅನಿಸ್ತಾ ಇತ್ತು, ಅವ್ರು ನಮ್ಮ ಜೊತೆಗಿದ್ರೆ ಚೆನ್ನಾಗಿರೋದು ಅಂತಾರು ಅನಿಸ್ತಾ ಇತ್ತು. ಸೊ ಇಂಥ ಊಹಾಪೋಹಗಳು ಅಥವಾ ಆನ್ ಸ್ಕ್ರೀನ್ ನೋಡಿರೋರಿಗೂ ಒಂದಿಷ್ಟು ಕ್ವೆಶನ್ಸ್ ಎಲ್ಲ ಬಂದಿರುತ್ತೆ, ಇವರೆಲ್ಲರಿಗೂ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ? ಅಮ್ಮ, ನಿಮಗೆ 1.5 ಗಂಟೆ ಸ್ಲಾಟ್ ಇದ್ದಾಗ 1.5 ಗಂಟೆ ಮಾತಾಡ್ತೀರ, ನಿಮ್ಗೆ 24 ಗಂಟೆ ಸ್ಲಾಟ್ ಇದೆ ಊಟಲ್ಲಿ ಅಂತ ಗೊತ್ತಾದಾಗ, ನೀವೊಂದು ಆರ್ಜೆ ಆಗಿದ್ದಾಗ, ಆಚೆ ಟೀ ಕೊಡೋ ಹುಡುಗ ನೋಡ್ಕೊಂಡು ಹೋಗೋ ಹುಡುಗ ಅನ್ಕೋತಾನೆ, ಏನು ಈ ಮೇಡಮ್ ಇಷ್ಟೊತ್ತವರೆಗೂ ಮಾತಾಡ್ತಾನೆ ಇದ್ದಾರೆ, ಏನು ಮಾತಾಡ್ತಿದ್ದಾರೆ ಅಂತ. ನೀವೇನು ಮಾಡ್ತೀರಾ, ಆ 24 ಗಂಟೆ ಜನಗಳ ಜೊತೆ ಬರೆಯೋ ಪ್ರಯತ್ನ ಮಾಡ್ತಿರ್ತೀರಾ, ಕತೆ ಹೇಳ್ತಿರ್ತೀರಾ, ಒಳ್ಳೊಳ್ಳೆ ಮಾರಲ್ ಹೇಳ್ತಿರ್ತೀರಾ. ನನಗೆ ನೀವೇನು ಮಾಡ್ತಿದ್ದೀರಾ ಅರ್ಥ ಆಗದೇ ಇದ್ದಾಗ ನಾನು 1,000 ಮಾತಾಡ್ಬೋದು, ನಿಮಗೆ ಅರ್ಥ ಆಗುತ್ತಲ್ಲ. ಆಮೇಲೆ ನಾನು ಕೊನೆಗೂ ಪಿಕ್ನಿಕ್ ಮಾಡಕ್ಕೆ ಹೋಗಿಲ್ಲ ಬಿಗ್ ಬಾಸ್ ಮನೆಗೆ. ಬಟ್ ನಿಮ್ಮ ಮನೆಯಲ್ಲಿ ಒಬ್ಬರೇ ಇರಬೇಕು ಅಂತ ಅನಿಸ್ತಿತ್ತಾನೆ? ಇಲ್ಲಮ್ಮ, ನೀವು ಮೊದಲನೇ ಎಪಿಸೋಡಿಂದ ನೋಡಿದರೆ ಮೊದಲು 3-4 ದಿನ ನಾನು ಎಲ್ಲರ ಜೊತೆನೂ ಇದ್ದೆ. ಕರೆಕ್ಟ್. ಆಯಿತಾ, ಎಲ್ಲರ ಜೊತೆ ಹಾಡು ಹೇಳಿಸಿದ್ದೀನಿ, ಎಲ್ಲರಿಗೂ ಅಲ್ಲಿ ನಾಟಕಗಳನ್ನ ನಿರ್ದೇಶನ ಮಾಡಿದ್ದೀನಿ, ಆ್ಯಕ್ಟಿಂಗ್ ಮಾಡಿಸಿದ್ದೀನಿ, ಅಡುಗೆ ಮಾಡಿದ್ದೀನಿ, ಟಾಯ್ಲೆಟ್ ತೊಳೆದಿದ್ದೀನಿ, ಶಂಕರಣ್ಣನ ಜೊತೆ ಇಟ್ಕೊಂಡು ತಮಾಷೆ ಮಾಡಿದ್ದೀನಿ, ಆ ವಯಸ್ಸಲ್ಲಿ ಅವ್ರನ್ನ ನಗಿಸೋ ಪ್ರಯತ್ನ ಮಾಡಿದ್ದೀನಿ, ಸಣ್ಣ ಪುಟ್ಟ ಗಲಾಟೆಗಳಾದಾಗ ಮಲಗಿಸೋ ಪ್ರಯತ್ನ ಮಾಡಿದ್ದೀನಿ, ಇದು ಗಲಾಟೆ ಹತ್ತಿಕ್ಕಬೇಡಿ, ಸಮಾಧಾನವಾಗಿರಿ ಅಂತ ಹೇಳಿದ್ದೀನಿ. ಎಲ್ಲ ಒಂದು ಕಡೆ ಹಾಡು ಗೊತ್ತಿದ್ದವ್ರು ಹಾಡು ಹೇಳಿದ್ರು, ಡ್ಯಾನ್ಸ್ ಗೊತ್ತವ್ರು ಡ್ಯಾನ್ಸ್ ಮಾಡಿದ್ರು, ಯೋಗ ಗೊತ್ತಿದ್ದವ್ರು ಯೋಗ ಮಾಡಿದ್ರು. ನನಗೆ ಗೊತ್ತಿದ್ದು ನಾನು ಆಕಾಶವಾಣಿಲಿ ಗುರುರಾಜ್ ಸರ್ ಹೇಳಿದ ಎಷ್ಟೋ ಕತೆಗಳನ್ನ ಕೇಳಿ ಬೆಳೆದವಳು, ನನ್ನ ಗುರುಗಳು ಹೇಳಿದ ಎಷ್ಟೋ ಮಾರಲ್ ಕತೆಗಳನ್ನ ಕೇಳಿ ಬೆಳೆದವಳು. ಕೊರೋನಾ ಆಗಿದೆ ಅಮ್ಮ, ಹೊರಗಡೆ ಜನ ಕಾಯ್ತಿದ್ದಾರೆ, ನನಗೆ ಬಂದ ಟಾಸ್ಕು ನನ್ನ ಬಟ್ಟೆ ಬರೆ ಎಲ್ಲ ಕಿತ್ಕೊಂಡು 0 ಆಗಿ ಬದುಕೋದು, 4 ದಿನ ಬದುಕಿದ್ದೀನಿ ಆ ಥರ. ಆಮೇಲೆ ಮೊದಲನೇ ವಾರ ನಾಮಿನೇಷನ್ ನಾನೇ ಅಂತ ಕೈ ಎತ್ತಿದ್ದೀನಿ, ಎತ್ತಿ ಅದೆಲ್ಲ ನನ್ನ ತಲೆ ಮೇಲೆ ಹಾಕ್ಕೊಂಡಿದ್ದೀನಿ. ಯಾವುದೇ ಟಾಸ್ಕ್ ಇಲ್ಲದಾಗ ಸುಮ್ಮನೆ ಕೂತ್ಕೋತಾರಮ್ಮ ಯಾರಾದರೂ. ಆಮೇಲೆ ಕ್ಯಾಮ್ರಾ ನನಗೆ ಗೊತ್ತೇ ಇಲ್ಲ ಅಂತ ಸುಳ್ಳು ಹೇಳೋ ಪರಿಸ್ಥಿತಿಲಿ ನಾನಿಲ್ಲ. ನನ್ನ ಮನೇಲಿ ಕ್ಯಾಮ್ರಾ ಪೂಜೆ ಮಾಡ್ತೀನಮ್ಮ ನಾನು ದೇವ್ರ ಥರ. ಸೊ ಕ್ಯಾಮ್ರಾ ಹಿಂದೆ ಇರೋರು ಕ್ಯಾಮ್ರಾಮ್ಯಾನ್ ಅಲ್ಲ, ಕ್ಯಾಮ್ರಾ ಹಿಂದೆ ಇರೋರು ನನ್ನ ಕರ್ನಾಟಕದ ಜನತೆ.
ಎಲ್ಲ ಕೂತಿರೋ ಒಂದು ಮಗುಗೆ ಪುಣ್ಯ ಕೋಟಿ ಕತೆ ಹೇಳಿದ್ರೆ ಅದ್ ಮಗುಗೆ ಅರ್ಥ ಆಗುತ್ತಮ್ಮ. ಸೊ ನಾನು ಯಾಕೆ ಹೆದರ್ಕೋಬೇಕು? ತುಂಬಾನೇ ಕೆಲವು ವೈರಲ್ ಆಗಿ ಹೋಗಿರುವಂತಹ ಒಂದು ವಿಡಿಯೋ ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಇದೆಲ್ಲ ಇರಬೇಕಾದ್ರೆ ನೀವು ರಾತ್ರಿ ಹೊತ್ತಿನಲ್ಲಿ ಸೀರೆ ಉಟ್ಕೊಂಡಿದ್ದು ಅಂತ. ಆಕ್ಚುಲಿ ಸೀರೆ ಚೆನ್ನಾಗಿ ಕಾಣುತ್ತೆ. ಸೊ ಎನಿ ಹೌ, ಸೊ ಕೀಪಿಂಗ್ ದಟ್ ಅಸೈಡ್, ಇವತ್ತು ನೀವು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಿ. ಇದನ್ನೆಲ್ಲ ಬದಿಗಿಟ್ಟು ಆ ಒಂದು ಇನ್ಸಿಡೆಂಟ್ ಮೇಲೆ ಇಷ್ಟೆಲ್ಲ ವೈರಲ್ ಆಗಿರೋದಕ್ಕೆ ಅಲ್ಲಿ ಜನರೆಲ್ಲ ಸ್ವಲ್ಪ ಹೆದರ್ಕೊಂಡು ಅಂತೆಲ್ಲ ಮಾತುಕತೆ ಇದೆ, ಬಟ್ ನಿಮ್ಮ ಸ್ಪಷ್ಟನೆ ಏನು ಇದಕ್ಕೆ? ಅಮ್ಮ, ನಾನು ಆಚೆ ಬರೋವರೆಗೂ ಹಿಂಗಾಗಿದೆ ಅಂತಲೇ ಗೊತ್ತಿಲ್ಲ ನನಗೆ. ನಾನು ಅವರೇನೋ ಅವ್ರು ನನಗೆ ಅಲ್ಲಿ ವಿಷಯ ಗೊತ್ತಾಗಿದೆ ಯಾವಾಗ ಅಂದರೆ, ಸುದೀಪ್ ಅಣ್ಣ ಬಂದು, ಏ ಆ ಹುಡುಗಿ ಒಂದು ಸೀರೆ ಉಟ್ಕೊಂಡಿದ್ದಕ್ಕೆ, ನಿರ್ಮಲ ಸೀರೆ ಉಟ್ಟಿದ್ದಕ್ಕೆ, ನೀವ್ಯಾಕ್ರಪ್ಪ ಇಲ್ಲದೆಲ್ಲ ಮಾತಾಡಿದ್ರಿ, ತಪ್ಪಲ್ವಾ ಅಂತ ಬೈದಾಗಲೇ ನನಗೆ ಗೊತ್ತಾಗಿದ್ದು, ಓ ನನ್ನ ಸೀರೆ ಬಗ್ಗೆ ಇವರೆಲ್ಲ ಯೋಚನೆ ಮಾಡಿದಾರ ಅಂತ. ನಾನು ನಿಮಗೆ ಹೇಳಿದ್ನಲ್ಲ, ಸೊ ರಾತ್ರಿ ಹೊತ್ತಲ್ಲಿ ನಿಮ್ಮ ಮೇಕಪ್ ಮಾಡಿಕೊಂಡು ಅಮ್ಮ, ರಾತ್ರಿ ಹೊತ್ತು ರಾತ್ರಿ ಹೊತ್ತು ಅಂದರೆ ಬಿಗ್ ಬಾಸ್ ಮನೇಲಿ 6 ಗಂಟೆ ಸೂರ್ಯ ಇಳಿದ್ಮೇಲೆ ಟೈಮ್ ಎಷ್ಟು ಗೊತ್ತಾಗಲ್ಲ, ಅಲ್ಲಿ ಗಡಿಯಾರ ಇರಲ್ಲ, ಸಮಯ ಇರಲ್ಲ, ಹೋಗ್ತಾ ಹೋಗ್ತಾ ಡೇಟ್ಗಳು ಮರ್ತೋಗುತ್ತೆ, ಸೋಮವಾರ ಶುಕ್ರವಾರ ಶನಿವಾರ ನೆನಪಿಗೆ ಬರಲ್ಲ. ಇದು ಬಿಗ್ ಬಾಸ್ ಮನೆ ಆಯ್ತಾ. ಅದಾದ್ಮೇಲೆ ಹಿಂದಿನ ನನ್ನ ಟಾಸ್ಕಲ್ಲಿ 4 ದಿನ ನನ್ನ ಹತ್ರ ಬಟ್ಟೆ ಇಲ್ಲ. ಎಲ್ಲರಿಗೂ ಗೊತ್ತು ಆ ಎಪಿಸೋಡು, ಒಂದೇ ಜೊತೆ ಬಟ್ಟೆಯಲ್ಲಿದ್ದೆ ನಾನು 4 ದಿನ, ಅದೆಲ್ಲರಿಗೂ ಗೊತ್ತಲ್ವಾ. 4 ದಿನ ನನ್ನ ಹತ್ರ ಬಟ್ಟೆ ಇಲ್ಲದಾಗ ಒಂದೇ ಜೊತೆ ಬಟ್ಟೆಯಲ್ಲಿ ನಾನು ಹೆದರಿದೆ. ನಾನು ಒಬ್ಬಳೇ ಅಲ್ಲ ಅಮ್ಮ, ಕರ್ನಾಟಕದವ್ರು ಸುಮಾರು ಜನ ಬಟ್ಟೆ ಬರೆ ಇಲ್ಲದೆ. ಬಟ್ಟೆ ಬರೆ ಅನ್ನೋದು ನಮ್ಮ ಕಂಫರ್ಟ್ ಅಷ್ಟೇ. ಕೊರೋನಾ ಬಂದಮೇಲೆ ಕೆಲಸ ಹೊಂಟೋಯ್ತು, ಮನೆ ಹೊಂಟೋಯ್ತು, ಬೀದಿಲಿ ಬಿಟ್ಬಿಟ್ರು ಜನ. ಒಂದು ಜೊತೆ ಬಟ್ಟೆ ಅನ್ನೋದು ಬಟ್ಟೆ ಅಲ್ಲ, ಒಂದೇ ಆಪ್ಷನ್ ಅವ್ರ ಹತ್ರ ಬದುಕಕ್ಕಿರುವಾಗ ರಾತ್ರಿ ಒಣಗಿಸಿ ಬೆಳಗ್ಗೆ ಹಾಕ್ಕೊಂಡು ಬದುಕಿದ್ದಾರೆ. ಅಂದರೆ ಒಂದೊತ್ತು ಊಟನ 4 ಜನ ಶೇರ್ ಮಾಡ್ಕೊಂಡು ಬದುಕಿದ್ದಾರೆ. ಅದು ಕಾನ್ಸೆಪ್ಟ್, ಅದು ಬಟ್ಟೆ ಅಂದರೆ ಬಟ್ಟೆ ಅಲ್ಲ ಅಲ್ವಾ, ಕಂಫರ್ಟ್. ಕಂಫರ್ಟ್ ಹೋದ್ರೂ ಹೆದರಿದೆ, ಧೈರ್ಯವಾಗಿ ಬದುಕಬೇಕು ಅಂತ ಬದುಕ್ದೋಳು ನಾನಲ್ಲಿ. ಆಮೇಲೆ ನಿರ್ಮಲ್ ಹಂಗೆ ಇವತ್ತು ಆ ಸನ್ನಿವೇಶದಲ್ಲಿ 4 ದಿನ ಆದಮೇಲೆ ನನಗೆ ಬಟ್ಟೆ ಸಿಕ್ತು. ಬಟ್ಟೆ ಸಿಕ್ಕಿದಾಗ ನಾನೇನು ಹೋಗ್ತಾ ಏನು ಚಡ್ಡಿ ಹಾಕೊಂಡು ಹೋಗಿದ್ನ, ಹೋಗ್ತಾನು ಸೀರೆ ಉಟ್ಕೊಂಡು ಹೋಗಿದ್ದೆ. ನನಗೆ ಬಟ್ಟೆ ಸಿಕ್ಕಿದಾಗ್ಲೂ ನಾನು ಒಂದು ಸೀರೆ ಉಟ್ಕೊಂಡೆ, ತಪ್ಪೇನಿದೆ ಅದರಲ್ಲಿ? ಆಮೇಲೆ ಭಾರತದಲ್ಲಿ ಭಾರತಾಂಬೆಗೆ ಸೀರೆ ಉಡಿಸ್ತೀರಾ, ಭುವನೇಶ್ವರಿಗೆ ಸೀರೆ ಉಡಿಸ್ತೀರಾ, ಕಾವೇರಿಗೆ ಸೀರೆ ಉಡಿಸ್ತೀರಾ, ನಮ್ಮನೇಲಿ ನಮ್ಮ ಅಮ್ಮ ಅಜ್ಜಿ ಎಲ್ಲ ಸೀರೆ ಉಟ್ಕೋತಾರೆ. ಅದು ಯಾವಾಗಮ್ಮ ಬೆಳಗ್ಗೆ ಸೀರೆ ಉಟ್ಕೊಂಡ್ರೆ ಒಂದು ಮೀನಿಂಗು, ಈವ್ನಿಂಗ್ ಉಟ್ಕೊಂಡ್ರೆ ಒಂದು ಮೀನಿಂಗ್ ಆಯಿತು? ಯಾವಾಗಾಯ್ತು ನನಗಿನ್ನೂ ಗೊತ್ತಿಲ್ಲ. ಸಾಧ್ಯ ಆದರೆ ಎಲ್ಲರೂ ಒಂದು ಸ್ವಲ್ಪ ರಿಸರ್ಚ್ ಮಾಡ್ಬಿಟ್ಟು ನನಗೆ ಹೇಳ್ಕೊಡಿ. ಅದು ನಾನು ಅಕಸ್ಮಾತ್ ತಪ್ಪಿದ್ರೆ ತಿದ್ಕೊಂಡ್ಬಿಡ್ತೀನಿ, ಓ ಇವತ್ತು ಸೂರ್ಯ ಇಳಿದ್ಮೇಲೆ ಸೀರೆ ಉಟ್ಕೊಂಡ್ರೆ ಜನಕ್ಕೆ ತಪ್ಪು ಭಾವನೆ ಬರುತ್ತೆ ಅನ್ನೋದು ಏನಾದ್ರು ನಿಜನೇ ಆಗಿದ್ರೆ ಒಪ್ಕೊಂಬಿಡೋಣ, ನಾನು ಒಪ್ಕೋತೀನಿ. ಎಲ್ಲರೂ ಒಪ್ಕೊಂಡ್ ಮೇಲೆ ನಾವು ಒಪ್ಕೋಬೇಕಲ್ವಾ? ಸೊ ನಿಮ್ಮ ಬಿಗ್ ಬಾಸ್ ಹೋಗೋ ಮುಂಚೆ ನಿಮ್ಮ ಲೈಫ್ ಮತ್ತೆ ಬಿಗ್ ಬಾಸ್ ಇಂದ ಹೊರಗೆ ಬಂದ್ಮೇಲೆ ನಿಮ್ಮ ಲೈಫ್ನ ವ್ಯತ್ಯಾಸ ಏನಾಗಿದೆ? ಏನೂ ಆಗಿಲ್ಲ, ಚಾನ್ಸೇ ಇಲ್ಲ, ಏನಿಲ್ಲ. ನಂಗೆ ಸ್ಟೇಟ್ ಅವಾರ್ಡ್ ಬರೋಕ್ಕೂ ಮುಂಚೆನೂ ಲೈಫ್ ಹಂಗೆ ಇತ್ತು. ದರ್ಶನ್ ಅಣ್ಣನ ಜೊತೆ ಸ್ಟೇಟ್ ಅವಾರ್ಡ್ ತಗೊಂಡ್ಮೇಲೂ ನೆಕ್ಸ್ಟ್ ಡೇ ಆಡಿಷನ್ಗೆ ಹೋಗಿದ್ದೆ, ಏನೂ ಬದಲಾಗಿಲ್ಲ. ಅವತ್ತು 20,000 ತಗೊಂಡಿದ್ದೆ, ಇವತ್ತು 1 ತಿಂಗಳು ಸಂಬಳ ತಗೊಂಡಿದ್ದೀನಿ, 1 ವಾರದ ಸಂಬಳ ಅಷ್ಟೇ. ಸೊ ಇದುವರೆಗೂ ಬಟ್ ಒಂದಂತೂ ಇದೆ, ಒಂದು ಅವತ್ತಿಗೂ ನನಗೆ ಒಂದು ನಂಬಿಕೆನ ಕೊಡ್ತು ಜೀವನ. 10 ವರ್ಷ ಕಾಯ್ದ್ರೂ ಪರವಾಗಿಲ್ಲ, ಒಂದು ತಾಯಿ ಅಮ್ಮ ಆದರೂ ಪರವಾಗಿಲ್ಲ, ನಾನು ಮಾಡೋ ಮೊದಲನೇ ಸಿನಿಮಾ ನನ್ನ ಜನತೆ ಒಪ್ಕೊಂಡು ರಾಜಪ್ರಶಸ್ತಿ ಕೊಟ್ರಲ್ಲ, ಅದು 10 ಜನಕ್ಕೆ ನಂಬಿಕೆನ ಕೊಡ್ತು. ಇವತ್ತು ಬಿಗ್ ಬಾಸ್ ಒಳಗಡೆ ಹೋಗಿನ, ವಾಪಸ್ ಬಂದ, 2 ವಾರ ಬಂದಿದ್ರು ಪರವಾಗಿಲ್ಲ ಅಮ್ಮ, ಎಲ್ಲರೂ ನನ್ನ ಸತ್ಯನಿಗೆ ನನಗೆ ಮೆಸೇಜ್ ಹಾಕ್ತಾರೆ, ಅಕ್ಕ ಯೋಚನೆ ಮಾಡಬೇಡ ನಿನ್ನ ಜೊತೆ ನಾವಿದ್ದೀವಿ, ಅಮ್ಮ ನೀನು ಯೋಚನೆ ಮಾಡಬೇಡ ನಿನ್ನ ಜೊತೆ ನಾವಿದ್ದೀವಿ, ನೀನು ನಮ್ಮನ್ಸಲ್ಲಿ ಗೆದ್ದಿದ್ಯಾ ಅಂತ. ಅದೇನಾಗುತ್ತೆ ಅಂದರೆ ಇನ್ನೊಂದ್ಸಲಿ ತಟ್ಟುತ್ತೆ. ಆಮೇಲೆ ಹೆಂಗೆಂಗೋ ಬದುಕ್ತೀವಿ ಅನ್ನೋದ್ರ ಮಧ್ಯೆ ಹಿಂಗೆ ಬದುಕ್ತೀನಿ ಅಂತ ಅನ್ಕೊಂಡಿರೋರ್ಗೆ ಹಾಂ ಗೋ ಹೆಡ್ ಅಂತ. ಸೊ ಇವಾಗ ನೀವು ಹೊರಗಡೆ ಬರಬೇಕಾದ್ರೆ ಒಂದು ಪುಟ್ಟ ಪೆಟ್ಟಿಗೆಯನ್ನು ಇಟ್ಕೊಂಡು ಮೇಕಪ್ ಕಿಟ್ ಹೇಳ್ತೀರಿ, ಬಿಗ್ ಬಾಸ್ ಫೈನಲ್ ತನಕ ಹೋಗದೆ ಇದ್ರು ತೊಂದರೆ ಇಲ್ಲ, ಅಲ್ಲಿ ಮಾತ್ರ ವಿನ್ನರ್ಸ್ ಆಗೋದಿಲ್ಲ, ಹೊರಗಡೆ ನಾನು ಇವಾಗ ಬರ್ತಿದ್ರು ವಿನ್ನರ್ ಅಂತ ಹೇಳ್ಬಿಟ್ಟು. ಸೊ ನೀವು ಒಂದು ಮಾತನ್ನ ಹೇಳ್ತೀರಿ, ವಿನ್ನರ್ಸ್ ಆಗೋದಕ್ಕೆ ಫೈನಲ್ಸ್ ತನಕನೇ ಹೋಗ್ಬೇಕಾಗಿದೆ? ಕಷ್ಟ ಆಯ್ತಾ ಅದು ಅಥವಾ ಊಟಲಿತ್ತ? ಹೌದು, ಆ ಸಮಯದಲ್ಲಿ ಸ್ವಲ್ಪ ಹೊತ್ತು ಬಿಗ್ ಬಾಸೆ ಸೈಲೆಂಟ್ ಆಗಿ ಮತ್ತೆ ನಿಮ್ಮನ್ನು ಕೇಳ್ತಾರೆ ಒಬ್ಬರನ್ನ ನಾಮಿನೇಟ್ ಮಾಡಿ ಅಂತ, ಬಟ್ ನಾಮಿನೇಟ್ ಮಾಡ್ದೇನೆ ಯಾವ ಹೆಸರನ್ನು ಹೇಳ್ದೇನೆ ನೀವು ವಾಪಸ್ ಬರ್ತೀರಿ. ಇದುವರೆಗೂ ಬಿಗ್ ಬಾಸ್ ಯಾವುದೇ ಲ್ಯಾಂಗ್ವೇಜ್ ಯಾವುದೇ ಸೀಸನ್ ಅಲ್ಲಿ ತಗೊಂಡ್ರು ಇದು ಫಸ್ಟ್ ಟೈಮ್ ಹೀಗಾಗಿರೋದು. ಸಾಕಷ್ಟು ಜನ ನೀವು ಸೀಕ್ರೆಟ್ ರೂಮಿಗೆ ಹೋದ್ರಿ ಅಂತ ಹೇಳ್ಬಿಟ್ಟು ಮಾತುಕತೆ ಆಯಿತು, ನಿಮ್ಮ ಮತ್ತೆ ಸುದೀಪ್ ಹತ್ರ ಮಾತಾಡೋದಕ್ಕೆ ಬಂದಿಲ್ಲ ಅಥವಾ ಅದನ್ನು ತೋರಿಸಲಿಲ್ಲ ಅಂತೆಲ್ಲ ಆಯಿತು. ಓವರ್ಆಲ್ ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? 2 ವಿಷಯ ಬಿಗ್ ಬಾಸಲ್ಲಿ ಈ ಸೀಸನಲ್ಲಿ ನಡೆದಿರೋವಂಥದ್ದು. ಒಂದು, ಕೈ ಎತ್ತಿ ನಾನು ನಾಮಿನಿ ಆಗ್ತೀನಿ ಅಂತ ಹೇಳಿದ್ದು ಮೊದಲನೇ ವಾರ. 2ನೇ ವಾರ ಯಾರನ್ನೂ ನಾಮಿನಿ ಮಾಡದೆ ಬಂದಿದ್ದು ಬಹುಶಃ ಆ ಜಾಗದಲ್ಲಿ ಪಾಪ ಆ ಸಂಸ್ಥೆಗೆ ಆ ತಂಡಕ್ಕೆ ನಾನು ಕ್ಷಮೆ ಕೇಳಬೇಕು, ಅದು ಕೇಳಿದ್ದೀನಿ ಸಹ. ಅಂದರೆ ಆ ಕ್ಷಣಕ್ಕೆ ನನಗೆ ಯಾರ ಮೇಲೂ ದ್ವೇಷ ಕಟ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಮನಸ್ಸಿಗೆ ಏನು ಅನಿಸ್ತೋ ನೀವು ಅದನ್ನು ಮಾಡಿದ್ದೀರಿ. ಹೌದು, ಯಾಕೆಂದರೆ ಹೋಗೋವಾಗಲೂ ನಾನು ಆ ಜಾಗದಲ್ಲಿ
ನೆಲಕ್ಕೆ ಕೈ ಮುಗ್ದು ಹೋಗಿದ್ದೆ. ನಾನಾಗೆ ವಾಪಸ್ ಕರ್ಕೊಂಬಾ ಭಗವಂತ ಅಂತ. ಯಾಕಂದ್ರೆ 90 ದಿನಕ್ಕೂ ಮೇಲೆ ಜೀವನ ಇದೆ ಅಮ್ಮ, ಎಲ್ಲ ಆಟಗಳು. ನಾನು ಒಂದು ಕ್ರೀಡಾಪಟು, ನಾನು ನಿಜ ಕ್ರೀಡಾಪಟು. ನನಗೆ ಎಷ್ಟು ಗೋಲ್ಡ್ ಮೆಡಲ್ ಬಂದಿದೆ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ನಾನು ಕಬಡ್ಡಿಯಲ್ಲಿ, ಥ್ರೋಬಾಲ್ ಅಲ್ಲಿ, ಖೋಖೋ, ಅಥ್ಲೆಟಿಕ್ಸ್, NCC, NSS. ಅಮ್ಮ ನಾನು ಹೇಳಿಲ್ವಾ, ನನ್ನ ಜೀವನದಲ್ಲಿ ಹಗಲುಗಳು ಜಾಸ್ತಿ, ರಾತ್ರಿ ಕಮ್ಮಿ. ಸೊ ನನಗೆ ಆ ಜಾಗದಲ್ಲಿ ನಾನು ಬಿಗ್ ಬಾಸ್ ಮನೆಯ ಮುಂದೆ ಮಡಿಚಿ ಕಾಲು ಮುಗಿದು, ಜನತೆಯ ಕಾಲು ಮುಗಿದು, ಈ 15 ದಿನ ಈ ಮನೆ, ಕರ್ನಾಟಕದ ಮನೆ ನನಗೆ ತುಂಬ ಕಲಿಸಿದೆ. ನಾನು ಇದಕ್ಕೆ ಚಿರಋಣಿ. ನಾನು ಫಿನಾಲೆ ಗೆದ್ದನೋ ಇಲ್ವೋ, ನಿಮ್ಮ ಮನಸ್ಸನ್ನು 15 ದಿನದಲ್ಲಿ ಗೆದ್ದಿದ್ದೀನಿ. ನಾನು ತೃಪ್ತಿಯಾಗಿದ್ದೀನಿ. ನಾನು ಹೇಗೆ ಬಂದನೋ ಹಾಗೆ ಹೋಗ್ತಾ ಇದ್ದೀನಿ ಅಂತ. ಅದು ಒಂದು ಬಿಗ್ ಬಾಸ್ ಮನೆ ಅಂದಾಗ ನನಗೆ ಕರ್ನಾಟಕ ಕಾಣುತ್ತೆ. ಎಷ್ಟೋ ಎಪಿಸೋಡಲ್ಲಿ ನೀವು ನೋಡಿರ್ಬೋದು, ಎಲ್ಲ ಎಲ್ಲೆಲ್ಲೋ ಕೂತಾಗ ನಾನು ರಾತ್ರಿ ದೂರ ಬಂದು ಇಡೀ ಮನೆಯನ್ನು ಹಿಂಗೆ ನೋಡಿರ್ತೀನಿ. ಬೇರೆಯವ್ರಿಗೆ ಅದು ಹೆಂಗಾದ್ರೂ ಅನಿಸ್ಲಿ, ನನಗೆ ಅನಿಸ್ತಿದ್ದು ಬಿಗ್ ಬಾಸ್ ಮನೆ ಅಂದರೆ ಅದು ಕರ್ನಾಟಕ ಅಂತ. ಪ್ರತಿ ಮೊಮೆಂಟ್ನ ನೀವು ಎಂಜಾಯ್ ಮಾಡಿದ್ದೀರಿ, ಪ್ರತಿ ಸೆಕೆಂಡ್ನ ಎಂಜಾಯ್ ಮಾಡಿದ್ದೀನಮ್ಮ. ಸೊ ಹಾಗಾಗಿ ನೀವು ಯಾರು ಕೂಡ ಜಡ್ಜ್ ಮಾಡಿದ್ರು ಮಾಡದೇ ಇದ್ರು ನೀವು ನೀವಾಗೇ ಇದ್ದು ಬಂದಿದ್ದೀರಿ ಅಂತ. ಹೌದು. ಆಮೇಲೆ ಜಡ್ಜನ್ನು ಯಾಕೆ ಮಾಡಬೇಕಂತ ಈಗ ಗೊತ್ತಿಲ್ಲ ನನಗೆ. ಯಾಕೆ ನಾನು ಹಿಂದಿನ ಅಲ್ಲಿ ಇದ್ದವರ ಹಿಂದಿನ ವಿಷಯ ತೊಗೊಂಡು ಯಾರನ್ನು ಜಡ್ಜ್ ಮಾಡಿಲ್ಲ, ನಿನ್ನೆಯ ವಿಷಯ ತೊಗೊಂಡು ಇವತ್ತು ಜಡ್ಜ್ ಮಾಡಿಲ್ಲ. ನೀವು ನೋಡಿರ್ಬೋದು, ಒಂದು ದಿನ ಒಬ್ರು ಗುಡ್ ಹೇಳಿದ್ರೆ ನಾಳೆ ಅವ್ರು ಬ್ಯಾಡ್ ಮಾಡಿದಾಗ ಬ್ಯಾಡ್ ಅಂತ ಹೇಳಿದ್ದೀನಿ. ಸೊ ನಾನು ಬದುಕಿದ ಹಾಗೆ ಆ ಕ್ಷಣದಲ್ಲಿ. ಬೇರೆಯವರು ಅವರವ್ರ 17 ಮುಖಗಳಿರುತ್ತಲ್ಲಮ್ಮ, ಅವರು 17 ರೀತಿ ಇರುತ್ತೆ, ಅವ್ರು ಬದುಕಿದಾರೆ ಆ ಥರ. ಸರಿ ತಪ್ಪು ಹೇಳಲಿಕ್ಕೆ ನನಗೆ ಯಾವ ಅರ್ಹತೆಯೂ ಇಲ್ಲ, ನಾನು ನನ್ನದನ್ನಷ್ಟೇ ಹೇಳಬಹುದು. ಆ ಜಾಗದಲ್ಲಿ ನಾನು ಹೇಗೆ ಖುಷಿಯಾಗೋದನ್ನೋ ಹಾಗೆ ಬಂದಿದ್ದೀನಿ. ಸೂಪರ್, ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು ಮಾ, ಥ್ಯಾಂಕ್ ಯು.